ಎಲ್ಲರಿಗೂ, ಇದು ಮಂಡೇ ವ್ಲಾಗ್. ಆಲ್ರೆಡಿ ನಿನ್ನೆ ರಾತ್ರಿನೇ ಪ್ರಿಪೇರ್ ಆಗಿದ್ದೆ. ನಾನು ಬೆಳಿಗ್ಗೆ ತಿಂಡಿಗೆ ಜೋಳದ ರೊಟ್ಟಿ ಹಾಗೆ ಕಾಳು 2 ನೆನೆಸಿದ್ದೆ, ಅದರದ್ದು ಪಲ್ಯ ಮಾಡ್ಕೊಳ್ಳೋಣ ಅಂತ. ಇವಾಗ ಬೆಳಿಗ್ಗೆ ತಕ್ಷಣವೇ ಜೋಳದ ರೊಟ್ಟಿಗೆ ಫಸ್ಟು ಹಿಟ್ಟನ್ನು ಉಕ್ಕಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಇರುತ್ತೆ ಅಲ್ವಾ, ಆರೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಕುಕ್ಕರ್ಗೆ ನೆನೆಸಿರುವಂಥ ಕಾಬೂಲ್ ಚನಾನ ಹಾಕಿ 1-2 ವಿಸಿಲ್ ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ಏನು ತರಕಾರಿ ಬೇಕಲ್ಲ ಅದನ್ನೆಲ್ಲ ಹೆಚ್ಚಿಟ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊನ ಹೆಚ್ಚಿಟ್ಕೊತಾ ಇದ್ದೀನಿ ಗ್ರೇವಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಗ್ರೇವಿನೂ ಅಂದ್ಕೋಬೋದು, ಅಂದರೆ ನೀರು ಥರ ಮಾಡಿದ್ರೆ ಗ್ರೇವಿ ಆಗುತ್ತೆ. ಇಲ್ಲಿದ್ರೆ ಸ್ವಲ್ಪ ಪಲ್ಯ ಥರ ಡ್ರೈ ಥರ ಮಾಡಿಕೊಂಡು ಕೂಡ ತಿನ್ಬೋದು. ಜೋಳದ ರೊಟ್ಟಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವಾಗ ಕಾಬೂಲ್ ಚನಾ ಬೆಂದಿದೆ. ಇವಾಗ ಮೊಳಕೆ ಬಂದಿರುವಂಥ ಮಡಿಕೆ ಕಾಳನ್ನು ಹಾಕಿ ಒಂದು ವಿಸಿಲ್ ಮಾಡ್ತಾ ಇದ್ದೀನಿ. ಮಡಿಕೆ ಕಾಳು ಬೇಗ ಬೆಂದೋಗುತ್ತೆ ಅಲ್ವಾ, ಸೊ ಹಾಗಾಗಿ. ಅಷ್ಟರೊಳಗಡೆ ಇಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಣ್ಣೆ, ಜೀರಿಗೆ ಹಾಗೆ ಹೆಚ್ಚಿರುವಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಗೆ ಟೊಮೆಟೊನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಕಾಳೆಲ್ಲ ಬೆಂದಿದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಮಸಾಲೆ ನಾನು ಏನು ರುಬ್ಬಿ ಹಾಕ್ತಾ ಇಲ್ಲ, ಡ್ರೈ ಆಗಿ ಹಾಗೆ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ ಪುಡಿ, ಧನಿಯಾ ಪೌಡ್ರು, ಜೀರಿಗೆ ಪೌಡ್ರು ಹಾಗೆ ಸ್ವಲ್ಪ ಗರಂ ಮಸಾಲನ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಕಾಳು ಬೇಯಿಸಬೇಕಾದ್ರೆ ಉಪ್ಪು ಹಾಕಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ಸ್ವಲ್ಪ ನೀರು ಥರ ಇದ್ದರೆ ಗ್ರೇವಿ ಆಗುತ್ತೆ, ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ಪಲ್ಯ ಥರ ಆಗೋಗುತ್ತೆ. ಇವಾಗ ಜೋಳದ ರೊಟ್ಟಿ ಕೂಡ ರೆಡಿ ಮಾಡಿಕೊಂಡೆ. ಇವಾಗ ಇದು ನನ್ನ ತಿಂಡಿಯಾಗಿತ್ತು, ಇವತ್ತಿನ ಬೆಳಗಿನ ತಿಂಡಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. 2 ಕಾಳು ಮತ್ತು ಜೋಳದ ರೊಟ್ಟಿ ಕಾಂಬಿನೇಷನ್. ಹಾಗೆ ನಮ್ಮ ಹಸ್ಬೆಂಡ್ ಊರಿಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಬರಬೇಕಾದ್ರೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಜಾಸ್ತಿನೇ ತಂದಿದ್ರು ಅಂತ ಹೇಳ್ಬೋದು. ಅದನ್ನು ತೊಳೆದು ಈ ಥರ ಪೇಪರ್ ಮೇಲೆ ಹಾಕಿದ್ದೆ. ಬೇವಿನ ಕಡ್ಡಿಗಳು ಸ್ವಲ್ಪ ದೊಡ್ಡದಾಗಿತ್ತು, ಅದು ಕೊಟ್ಟೆ ಕಡುಬು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಡ್ರೈ ಆದಮೇಲೆ ಅಂತ ಅದನ್ನು ಸಪ್ರೇಟ್ ಮಾಡಿ ಎಲೆನ ಸಪ್ರೇಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಈ ಸಾರಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ.